ಏನ್ ಮಾಡ್ತಿದ್ರಿ ಏನ್ ಮಾಡ್ತಿದ್ರಿ? ಒಂದ್ ಹುಡುಗಿ ಕೆನ್ನೆಗೆ ಹುಡುಗ ಎಲ್ಲರೆದುರಿಗೂ ಹೊಡೆದ್ರೆ ಹರ್ಟ್ ಆಗಲ್ವಾ? ಅವಮಾನ ಆಗಲ್ವಾ? ಕಂಪ್ಲೇಂಟ್ ಕೊಡ್ದೆ ಕೂತ್ರೆ ಮರ್ಯಾದೆ ಹೋಗಲ್ವಾ? ಹುಡುಗಿರ್ಗೆ ಸ್ವಾಭಿಮಾನ ಇರೋದಿಲ್ವಾ? ಶ್ರದ್ಧಾ, ಆಗಿದ್ದಾಗೋಯ್ತು, ಈಗ ಯಾಕೆ? ಆಗಿದ್ದಾಗೋಗಿಲ್ಲ ಭುವನ್, ಇನ್ನು ಏನು ಮುಗ್ದಿಲ್ಲ. ಈಗಿನ್ನು ಎಲ್ಲ ಶುರು ಆಗ್ತಾ ಇದೆ. ಹಾಗೆಲ್ಲ ಬಿಟ್ಬಿಡಕ್ ಆಗಲ್ಲ. ನಾನು ಆವತ್ತು ಮಾಡಿದ ಒಂದು ಸಣ್ಣ ತಪ್ಪಿಗೆ ಇನ್ನೂ ಗೋಳೈಕೋತಾ ಇದ್ದೀರಿ ಅಲ್ಲ? ನಾನು ನಿಮ್ಮನ್ನ ಇಷ್ಟಪಟ್ಟು ತುಂಬಾ ಒಳ್ಳೆಯವರು ಅನ್ಕೊಂಡು ನಿಮ್ಮನ್ನ ಮದುವೆ ಆಗಿದ್ದಕ್ಕೆ ಏನ್ ಮಾಡಿದ್ರಿ ನಂಗೆ ಫಸ್ಟ್ ನೈಟ್ ಅಲ್ಲಿ? ಏನ್ ಮಾಡಿದ್ರಿ? ಕುರುಡ ಅಂತ ಗೊತ್ತಿದ್ದು ಮದ್ವೆ ಆಗಿದ್ದು ಹುಡುಗಿಗೆ ಕೊಟ್ಟು ಹುಡುಗರೇನ ಅದು? ಎಷ್ಟು ಕೆಡ್ದಾಗ ನಡೆಸ್ಕೊಂಡ್ರಿ ನೀವು ನನ್ನ. ಆದ್ರೂ ಏನಾದ್ರೂ ಹೇಳಿದೆ ನಾನು? ಸಹಿಸ್ಕೊಂಡೆ, ಎಲ್ಲ ಸಹಿಸ್ಕೊಂಡೆ. ಶ್ರದ್ಧಾ ಪ್ಲೀಸ್ ನೋಡು, ಯಾಕೆ ಮತ್ತೆ ಇದೆಲ್ಲ? ಸೈಲೆನ್ಸ್. ಪ್ರೊಫೆಸರ್ ಶ್ರದ್ಧಾ ಮಾತಾಡ್ಬೇಕಾದ್ರೆ ಸೈಲೆನ್ಸ್. ನೀವ್ ಪದೇ ಪದೇ ನಂಗೆ ಅವಮಾನ ಮಾಡಿದ್ರು ನಾನು ಏನು ಉತ್ತರ ಕೊಟ್ಟಿಲ್ಲ ನಿಮ್ಗೆ. ನೀವ್ ಹೇಳಿದ್ದನ್ನೆಲ್ಲ ಕೇಳಿ ಸಹಿಸ್ಕೊಂಡೆ, ಕೇಳಿ ಸುಮ್ಮನೆ ಇದ್ದೆ. ಆದ್ರೂ ನಿಮಗ್ ನನ್ ಪ್ರೀತಿ ಅರ್ಥನೇ ಆಗಿಲ್ಲ ಅಲ್ವಾ? ಅಥವಾ ಅರ್ಥ ಆಗಿ ಡೋಂಟ್ ಕೇರ್ ಅನ್ನೋ ತರ ಸುಮ್ಮನೆ ಇದ್ಬಿಟ್ರಾ? ಶ್ರದ್ಧಾ, ಮುಟ್ಬೇಡಿ, ನನ್ನ ಮುಟ್ಬೇಡಿ. ನಿಮಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಆಗಿದ್ದೆ ಭುವನ್ ನಾನು. ಆದ್ರೆ ನೀವು ತುಂಬಾ ಕೆಡ್ದಾಗ ನಡ್ಸ್ಕೊಂಡ್ಬಿಟ್ರಿ ನನ್ನ, ತುಂಬಾ ಕೆಡ್ದಾಗಿ. ಯಾವುದೇ ಹುಡುಗಿಗಾದ್ರೂ ತನ್ನ ಮದುವೆ ಬಗ್ಗೆ ಒಂದ್ ಕನಸಿರುತ್ತೆ, ಗಂಡನ ಬಗ್ಗೆ ಪ್ರೀತಿ ಇರುತ್ತೆ, ತನ್ನ ಬದುಕು ಹೀಗೆ ಕಟ್ಕೋಬೇಕು ಅನ್ನೋ ಯೋಚನೆ ಇರುತ್ತೆ. ಆದ್ರೆ ನನ್ನ ಪಾಲಿಗೆ ಅದ್ಯಾವುದು ಉಳಿದಿಲ್ಲ ಭುವನ್, ಉಳಿದಿಲ್ಲ. ಏನು ಮುಂದೆ ಅದೆಲ್ಲ ಸಿಕ್ಕಿದ್ರು ಆವತ್ತಿಗೆ ನಂಗೆ ಖುಷಿ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಸಾರಿ ಶ್ರದ್ಧಾ, ಸಾರಿ. ಏನು ಹೇಳ್ಬೇಡಿ ನೀವು, ಏನು ಹೇಳ್ಬೇಡಿ. ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ದಿರೋ ಕಲ್ಲು ಮನ್ಸು ನಿಮ್ದು. ನಿಮ್ಮನ್ನು ಈ ತರ ಪ್ರೀತಿ ಮಾಡಿ ಮದುವೆಗೆ ಒಪ್ಕೊಂಡು ಸ್ವರ್ಗ ಕಾಣೋ ಕನ್ಸಲ್ಲಿ ನರ್ಕ ನೋಡ್ತಿದ್ದೀನಲ್ಲ, ನನಗ್ ತಲೆ ಸರಿ ಇಲ್ಲ, ನನಗ್ ತಲೆ ಸರಿ ಇಲ್ಲ. ನಿಮಗ್ ನನ್ ಬಗ್ಗೆ ಯಾವ ಒಳ್ಳೆ ಅಭಿಪ್ರಾಯನೂ ಇಲ್ಲ ಅನ್ಸುತ್ತೆ. ಒಂದು ಕ್ಷಣ ಹತ್ರ ಬರ್ತೀರಿ, ಇನ್ನೊಂದು ಕ್ಷಣ ಮೈಲಿ ದೂರ ಹೋಗ್ತೀರಿ. ನನ್ ಹೃದಯದ ನೋವನ್ನ ನಿಮ್ ಹತ್ರ ಹೇಳ್ಕೊಳ್ಳೋಣ ಅಂತ ಹೊರಟ್ರೆ ನೀವೇ ಇನ್ನೇನೋ ಒಂದ್ ನೋವನ್ ಮಾಡ್ತೀರಿ. ಕಣ್ಣೀರು ಒರೆಸ್ಬೇಕಾಗಿರೋರೆ ಕಣ್ಣೀರು ಹಾಕ್ಸಿದ್ರೆ ಏನ್ ಮಾಡ್ಬೇಕು ಹೇಳಿ ಭುವನ್? ಏನ್ ಮಾಡ್ಬೇಕು ಹೇಳಿ? ಯಾಕೇನು ಮಾತಾಡ್ತಿಲ್ಲ? ಯಾಕೆ ನೀವ್ ಮಾತಾಡಲ್ಲ? ಗೊತ್ತು ನಂಗೆ. ನಂಗೆ ಯಾವಾಗ ಒಂದು ಆಸರೆ ಬೇಕು ಅನ್ಸುತ್ತೋ, ಒಂದ್ ಭುಜ ಬೇಕು ಅನ್ಸುತ್ತೋ, ಆವಾಗ ನೀವ್ ನನ್ನ ಹತ್ರ ಬರಲ್ಲ. ಸಂಬಂಧನೇ ಇಲ್ದಿರೋ ತರ ದೂರ ನಿಂತ್ಕೋತೀರಿ.